ಟಿವಿ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸಾಹಿತ್ಯ, ಸಾಮಾಜಿಕ ಮತ್ತು ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವ ನಿಮ್ಮ ನೆಚ್ಚಿನ ಚಿಂತನಾ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು. ನನ್ನ ಹೆಸರು ಮಹಂತೇಶ್ ಪಿ ನಿಟ್ಟೂರು ಅಂತ. ನಮ್ಮದು ಹರಿಹರ ತಾಲೂಕು ನಿಟ್ಟೂರು ಗ್ರಾಮ. ನಮ್ಮ ತಂದೆ ಬಜ್ಜಿ ಹನುಮಂತಪ್ಪ ಅಂತ, ನಮ್ಮ ತಾಯಿ ಹೆಸರು ನಾಗರತ್ನಮ್ಮ ಅಂತ. ಇಬ್ಬರು ಅಪ್ಪಟ ಬಡ ರೈತರು. ಅವರ ಹೊಟ್ಟೆಯಲ್ಲಿ ನಾವು 9 ಜನ ಮಕ್ಕಳು. ಅದರಲ್ಲಿ ನಾನು 3ನೇವನು. 7 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು. ಭಾಳ ಬಡತನದ ಸಂಸಾರ ನಮ್ಮದು. ಅದರಲ್ಲೂ ನಮ್ಮ ತಂದೆಗೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕನ್ನೋ ಆಸೆ ಇತ್ತು. ಆದರೆ ಆ ಸಂದರ್ಭದಲ್ಲಿ ಎಲ್ಲರನ್ನೂ ಓದಿಸ್ಲಿಕ್ಕೆ ಆಗಲಿಲ್ಲ. ನನ್ನನ್ನು ಓದಿಸ್ಲಿಕ್ಕೆ ಭಾಳ ಪ್ರಯತ್ನ ಮಾಡಿದರು. ನಾನು ಹೇಗೋ ಕಷ್ಟಪಟ್ಟು ಓದ್ತಾ, ಹಾಗೆ ನಮ್ಮ ತಮ್ಮವ್ರಿಗೂ ಒಂದೇನಾದ್ರು ಒಂದು ವ್ಯವಸ್ಥೆ ಮಾಡಬೇಕಂತ ಯೋಚನೆ ಮಾಡಿ ಓದ್ತಾ ಮೇಲೆ ಬಂದೆ. ಬರೆಯುವುದು, ಕವನಗಳನ್ನು ವಿಮರ್ಶೆ ಮಾಡುವುದು, ಕವನಗಳನ್ನು ಸಂಕಲನಗಳನ್ನು ಪ್ರಕಟಿಸುವುದು, ಹೀಗೆ ನನ್ನ ಒಂದು ಪ್ರವೃತ್ತಿ ಸಾಗ್ತಾ ಇದೆ. ಡೊಂಕು ಲೋಕದ ಕೊಂಕುತಿಮ್ಮ ಅಂತ ಅದು ಹನಿಗವನ ಸಂಕಲನ. 4ನೇದು ಒಡಲು ಬೆಂಕಿಯ ಗದ್ದೆ ಅಂತ, ಅದು ಬಂಡಾಯ ಸಾಹಿತ್ಯಿಕವಾಗಿರ್ತಕ್ಕಂಥ ಅಂಶಗಳನ್ನು ಒಳಗೊಂಡಿದೆ. 5ನೇದು ಬೆಳಕಿನ ಸಮಾಧಿ ಅಂತ, ಅದು ಕೂಡ ಪ್ರಸ್ತುತ ಸಮಸ್ಯೆಗಳನ್ನು ಬಿಂಬಿಸುವಂತಹ ಒಂದು ಸಂಕಲನವಾಗಿದೆ. ಈಗ ಇನ್ನೊಂದು ಕವನ ಸಂಕಲನಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಹೀಗೆ ನಮ್ಮ ಸಾಹಿತ್ಯ ಕೃಷಿ ಸಾಗ್ತಾ ಇದೆ. ಈಗ ನನ್ನ ಒಡಲು ಬೆಂಕಿಯ ಗದ್ದೆ ಎನ್ನುವ ಒಂದು ಕವನ ಸಂಕಲನದಿಂದ ಕಾಲದ ಕನ್ನಡಿ ಮುಂದೆ ನಿಂತು ಎನ್ನುವ ಕವನವನ್ನು ವಾಚನ ಮಾಡ್ತಿದ್ದೇನೆ. ಕಾಲದ ಕನ್ನಡಿ ಮುಂದೆ ನಿಂತು ಅನ್ನುವ ಶೀರ್ಷಿಕೆ ಕಾರಣ ಏನಂದರೆ, ನಾವು ಕಾಲದ ಸೆಳೆತಕ್ಕೆ, ಕಾಲದ ಹಿಡಿತಕ್ಕೆ ಒಳಗಾಗಿ ನಾವು ಅದರಂತೆ ಹೋಗ್ತಾ ಇರ್ತೇವೆ. ಆದರೆ ಕಾಲ ನಮಗೆ ಏನೇನೋ ಪಾಠಗಳನ್ನು ಕಲಿಸುತ್ತೆ. ಕಾಲದ ಕನ್ನಡಿ ನಮಗೆ ಯಾವ ಮುಖಗಳನ್ನು ತೋರಿಸುತ್ತೆ ಅನ್ನುವುದರ ಒಂದು ಅಂಶಗಳನ್ನು ಈ ಕಾಲದ ಕನ್ನಡಿ ಮುಂದೆ ನಿಂತು ಅನ್ನುವ ಕವನ ಸಂಕಲನದಲ್ಲಿ ಬಿಂಬಿಸಿದ್ದೇನೆ. ದಿಟ್ಟಿಸಿದ ದಟ್ಟಿ ಹುಟ್ಟ ಹುಡುಗಿಯ ಚಿತ್ರ ಕಣ್ಮಿಟಿಕಿಸಿದಾಗಲೇ ಅಂದ್ಕೊಂಡೆ ನಾ ಸುಂದರನಿರಬಹುದೆಂದು, ನನ್ನ ಪ್ರೀತಿಸಬಹುದೆಂದು. ದಿಟ್ಟಿಸಿದ ದಟ್ಟಿ ಹುಟ್ಟ ಹುಡುಗಿಯ ಚಿತ್ರ ಕಣ್ಮಿಟಿಕಿಸಿದಾಗಲೇ ಅಂದ್ಕೊಂಡೆ ನಾ ಸುಂದರನಿರಬಹುದೆಂದು, ನನ್ನ ಪ್ರೀತಿಸಬಹುದೆಂದು. ಕನ್ನಡಿಯ ಮುಂದೆ ತಲೆಬಾಚುವಾಗ ಸಿಕ್ಕೊಂದು ಬಿಳಿ ಕೂದಲ ಕಿತ್ತು ಮೀಸೆ ತೀಡುವಾಗಲೇ ಗೊತ್ತಾಗಿದ್ದು ವಯಸ್ಸಾಗುತ್ತಿದೆಯೆಂದು. ಕನ್ನಡಿಯ ಮುಂದೆ ನಿಂತು ತಲೆಬಾಚುವಾಗ ಸಿಕ್ಕೊಂದು ಬಿಳಿ ಕೂದಲ ಕಿತ್ತು ಮೀಸೆ ತೀಡುವಾಗಲೇ ಗೊತ್ತಾಗಿದ್ದು ವಯಸ್ಸಾಗುತ್ತಿದೆಯೆಂದು. ಪುಟ್ಟ ಮಗು ನಗುತ್ತಲೇ ಕೇಳಿದ ಸರಳ ಪ್ರಶ್ನೆಗೆ ಉತ್ತರ ಹುಡುಕಾಡಿದಾಗ, ಪುಟ್ಟ ಮಗು ನಗುತ್ತಲೇ ಕೇಳಿದ ಸರಳ ಪ್ರಶ್ನೆಗೆ ಉತ್ತರ ಹುಡುಕಾಡಿದಾಗ ನಾ ತಿಳ್ಕೊಂಡೆ ಕಲಿಯುವುದಿನ್ನೂ ಸಾಗರದಷ್ಟಿದೆಯೆಂದು, ಕಲಿಯುವುದಿನ್ನೂ ಸಾಗರದಷ್ಟಿದೆಯೆಂದು. ನಿನ್ನೆಗೆ ಬೆನ್ನು ಮಾಡಿ ಇಂದಿಗೆ ಮುಖ ನೀಡಿ, ನಿನ್ನೆಗೆ ಬೆನ್ನು ಮಾಡಿ ಇಂದಿಗೆ ಮುಖ ನೀಡಿ, ನಾಳೆಯೇ ದೃಷ್ಟಿ ನೆಟ್ಟಾಗ ಕಾಲ ಸಿಟ್ಟಾದಾಗಲೇ ತಲೆ ಕೆರ್ಕೊಂಡೆ ಯಾವ ಗಳಿಗೆಯೂ ನಮ್ಮದಲ್ಲವೆಂದು, ಯಾವ ಗಳಿಗೆಯೂ ನಮ್ಮದಲ್ಲವೆಂದು. ನನ್ನ ತಾತ ಕೈಯಲ್ಲಿರುವ ಪ್ರಶ್ನಾರ್ಥಕ ಕೋಲಿಗೆ, ನನ್ನ ತಾತ ಕೈಯಲ್ಲಿರುವ ಪ್ರಶ್ನಾರ್ಥಕ ಕೋಲಿಗೆ ಉತ್ತರ ಹುಡುಕುತ್ತಾ ಬಾಳ ದಾರಿ ಸವಿಸಿದಾಗಲೇ, ಉತ್ತರ ಹುಡುಕುತ್ತಾ ಬಾಳ ದಾರಿ ಸವಿಸಿದಾಗಲೇ ನಾ ಅರಿತಿದ್ದು ವಯದ ಲಯ ಪ್ರಕೃತಿ ಸಹಜವೆಂದು, ವಯದ ಲಯ ಪ್ರಕೃತಿ ಸಹಜವೆಂದು. ಮೋಹನದಾಸ ಕರಮಚಂದ ಗಾಂಧಿ, ಮೋಹನದಾಸ ಕರಮಚಂದ ಗಾಂಧಿ ಮಹಾತ್ಮ ಗಾಂಧಿ ಆಗುವ ಹೊತ್ತಿಗೆ, ಮಹಾತ್ಮ ಗಾಂಧಿ ಆಗುವ ಹೊತ್ತಿಗೆ ಅಂಧ ಜಗಕ್ಕೆ ತಿಳಿಯಿತು ಭಾರತ ಸ್ವತಂತ್ರವಾಯಿತೆಂದು, ಅಂಧ ಜಗಕ್ಕೆ ತಿಳಿಯಿತು ಭಾರತ ಸ್ವತಂತ್ರವಾಯಿತೆಂದು, ಭಾರತ ಸ್ವತಂತ್ರವಾಯಿತೆಂದು. ಕವನದ ಶೀರ್ಷಿಕೆ ಮರೆಯಲಾದೀತೆ ಗೆಳತಿ. ಒಬ್ಬ ವ್ಯಕ್ತಿ ತನ್ನ ಅನಿಸಿಕೆಗಳನ್ನು, ತುಡಿತ ತುಮಲಗಳನ್ನು ಗೆಳೆಯರೊಂದಿಗೆ, ಗೆಳತಿಯರೊಂದಿಗೆ ಹಂಚಿಕೊಳ್ಳುವುದು ಸಹಜ. ಹಾಗೆ ಇಲ್ಲಿ ಗೆಳತಿಯನ್ನು ಒಂದು ರೂಪಕವಾಗಿಟ್ಕೊಂಡು ತನ್ನ ಅನಿಸಿಕೆಗಳನ್ನು ಗೆಳತಿಗೆ ಹೇಳ್ತಾ ಕವಿ ಹೋಗ್ತಾ ಇರ್ತಾನೆ. ಅವನ ತವಕ ತಲ್ಲಣಗಳನ್ನು, ತುಮುಲಗಳನ್ನು, ಭಾವನೆಗಳನ್ನು ಮತ್ತು ಮನಸ್ಸಿಗೆ ದುಃಖ ದುಮಾನಗಳನ್ನು ಗೆಳತಿಗೆ ಅವನು ಪ್ರಸ್ತುತಪಡಿಸ್ತಾ ಹೋಗ್ತಾನೆ. ಅದು ಮರೆಯಲಾದೀತೆ ಗೆಳತಿ ಎನ್ನುವ ಕವನ ಸಂಕಲನದಲ್ಲಿ, ಒಂದು ಕವನದಲ್ಲಿ ಪ್ರತಿಬಿಂಬಿತವಾಗಿದೆ. ಕವನದ ಶೀರ್ಷಿಕೆ ಮರೆಯಲಾದೀತೆ ಗೆಳತಿ. ನೋವಲು ನಲಿವಿನ ನವಿಲುಗರಿಯ ಮುಡಿದು ಮೆರೆದ ಕೃಷ್ಣ ಲೀಲೆಯ ಲಾಸ್ಯದ ಹೊನಲ ಮರೆಯಲಾದೀತೆ ಗೆಳತಿ. ನೋವಲು ನಲಿವಿನ ನವಿಲುಗರಿಯ ಮುಡಿದು ಮೆರೆದ ಕೃಷ್ಣ ಲೀಲೆಯ ಲಾಸ್ಯದ ಹೊನಲು ಮರೆಯಲಾದೀತೆ ಗೆಳತಿ. ಎರಗಿ ಬಂದ ರಿಪುಗಳ ಎದೆಗೆ ಮೆಟ್ಟಿ
ಎರಗಿ ಬಂದ ರಿಪುಗಳ ಎದೆಗೆ ಮೆಟ್ಟಿ ಎಗರಿ ಒದ್ದು ತೊಗರಿ ಸಿಪ್ಪಿ ತಿನಿಸಿ ಬುಗುರಿಯಾಡಿಸಿದ ಪರಿಯ ಮರೆಯಲಾದೀತೆ ಗೆಳತಿ, ಬುಗುರಿಯಾಡಿಸಿದ ಪರಿಯ ಮರೆಯಲಾದೀತೆ ಗೆಳತಿ. ಪೆಟ್ಟುಗಳ ಅರಿತು ಪಟ್ಟುಗಳ ಕಲಿತು, ಪೆಟ್ಟುಗಳ ಅರಿತು ಪಟ್ಟುಗಳ ಕಲಿತು, ಜುಟ್ಟು ಹಿಡಿದು ದುಷ್ಟರ ಮಟ್ಟ ಹಾಕಿದ, ಜುಟ್ಟು ಹಿಡಿದು ದುಷ್ಟರ ಮಟ್ಟ ಹಾಕಿದ ದಿಟ್ಟ ಹೆಜ್ಜೆಯ ಜಾಡ ಮರೆಯಲಾದೀತೆ ಗೆಳತಿ, ದಿಟ್ಟ ಹೆಜ್ಜೆಯ ಜಾಡ ಮರೆಯಲಾದೀತೆ ಗೆಳತಿ. ಹಾರುವ ಹಕ್ಕಿಯ ರೆಕ್ಕೆ ಮುರಿಯಲೆತ್ನಿಸಿದವರ, ಹಾರುವ ಹಕ್ಕಿಯ ರೆಕ್ಕೆ ಮುರಿಯಲೆತ್ನಿಸಿದವರ ಪಕ್ಕೆಲುಬು ಮುರಿದು ಪಕ್ಕಾ ಸೊಕ್ಕಡಗಿಸಿದ, ಪಕ್ಕೆಲುಬು ಮುರಿದು ಪಕ್ಕಾ ಸೊಕ್ಕಡಗಿಸಿದ ಸೊಬಗಿನ ಸಂಕ್ರಮಣವ ಮರೆಯಲಾದೀತೆ ಗೆಳತಿ, ಸೊಬಗಿನ ಸಂಕ್ರಮಣವ ಮರೆಯಲಾದೀತೆ ಗೆಳತಿ. ಮನವನ್ನು ಕೆಡಿಸಿ ಮನೆಯನ್ನು ಒಡೆವ, ಮನವನ್ನು ಕೆಡಿಸಿ ಮನೆಯನ್ನು ಒಡೆವ ಶಕುನಿ ರೂಪದ ಅಪಶಕುನಗಳ, ಶಕುನಿ ರೂಪದ ಅಪಶಕುನಗಳ ಸಂತಾನದ ಸರ್ವನಾಶವ ಮರೆಯಲಾದೀತೆ ಗೆಳತಿ, ಸಂತಾನದ ಸರ್ವನಾಶವ ಮರೆಯಲಾದೀತೆ ಗೆಳತಿ. ಬೆಣ್ಣೆ ಮಾತಿನ ದೊಣ್ಣ ಮಲ್ಲರ ಸಣ್ಣತನದ ಗೊಣ್ಣೆ ಇಳಿಸಿ ಕಲ್ಲು ಒರೆಸಿ ಬೆವರೂರಿಸಿ, ಬೆಣ್ಣೆ ಮಾತಿನ ದೊಣ್ಣೆ ಮಲ್ಲರ ಸಣ್ಣತನದ ಗೊಣ್ಣೆ ಇಳಿಸಿ ಕಲ್ಲು ಹೊರಿಸಿ ಬೆವರೂರಿಸಿ ಸೊಲ್ಲಡಗಿಸಿದ ಪಲ್ಲವಿಯ ಮರೆಯಲಾದೀತೆ ಗೆಳತಿ, ಸೊಲ್ಲಡಗಿಸಿದ ಪಲ್ಲವಿಯ ಮರೆಯಲಾದೀತೆ ಗೆಳತಿ. ಪೂರ್ಣಚಂದಿರ ಕತ್ತಲ ಬಾವಿಗೆ ಬಿದ್ದಾಗ, ಪೂರ್ಣಚಂದಿರ ಕತ್ತಲ ಬಾವಿಗೆ ಬಿದ್ದಾಗ ಧಾವಿಸಿ ಮೇಲೆತ್ತಿ ಒರೆಸಿ ಮೆರೆಸಿ, ಧಾವಿಸಿ ಮೇಲೆತ್ತಿ ಒರೆಸಿ ಮೆರೆಸಿ ಅಂಬರದ ಇಂಬಿನಲ್ಲಿರಿಸಿದ ಸಿರಿಯ ಮರೆಯಲಾದೀತೆ ಗೆಳತಿ, ಅಂಬರದ ಇಂಬಿನಲ್ಲಿರಿಸಿದ ಸಿರಿಯ ಮರೆಯಲಾದೀತೆ ಗೆಳತಿ, ಮರೆಯಲಾದೀತೆ ಗೆಳತಿ. ಕನ್ನಡದ ತೇರನ್ನು ನಾವೆಲ್ಲರೂ ಎಳೆಯಬೇಕಾಗಿದೆ. ಕಾರಣ ಪ್ರಸ್ತುತ ದಿನಮಾನದಲ್ಲಿ ಕನ್ನಡದ ನಾಡು ನುಡಿಯ ಬಗ್ಗೆ ಯಾವ ರೀತಿ ಧೋರಣೆ ಸಾಗ್ತಾ ಇದೆ, ಕನ್ನಡದ ತೇರನ್ನು ಎಳೆಯೋರು ಯಾರು, ಹೇಗೆ ಎಳೆಯಬೇಕು, ಅದು ಎಲ್ಲಿ ನಿಂತಿದೆ, ಏನಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕವನವನ್ನು ಬರೆದಿದ್ದೇನೆ. ಆ ಕವನದ ಶೀರ್ಷಿಕೆ ಎಳೆಯೋಣ ಬಾರ ಕನ್ನಡದ ತೇರ ಅಂತ. ಅದನ್ನು ವಾಚನ ಬದಲಾಗಿ ಹಾಡಿನ ರೂಪದಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಎಳೆಯೋಣ ಬಾರ ಕನ್ನಡದ ತೇರ, ಬೆಳೆಯೋಣ ಬಾರ ಕನ್ನಡದ ಪೈರ, ಬೆಳೆಯೋಣ ಬಾರ ಕನ್ನಡದ ಪೈರ. ದೇಶವನ್ನು ಸುತ್ತೋಣ ಕನ್ನಡಕ್ಕಾಗಿ, ಕೋಶವನ್ನು ಓದೋಣ ಕನ್ನಡಕ್ಕಾಗಿ, ದೇಶವನ್ನು ಸುತ್ತೋಣ ಕನ್ನಡಕ್ಕಾಗಿ, ಕೋಶವನ್ನು ಓದೋಣ ಕನ್ನಡಕ್ಕಾಗಿ. ಈಶ್ವರನ ನೆನೆಯೋಣ ಕನ್ನಡಕ್ಕಾಗಿ, ಈಶ್ವರನ ನೆನೆಯೋಣ ಕನ್ನಡಕ್ಕಾಗಿ, ದ್ವೇಷವನ್ನು ಮರೆಯೋಣ ಕನ್ನಡಕ್ಕಾಗಿ, ನಮ್ಮ ದ್ವೇಷವನ್ನು ಮರೆಯೋಣ ಕನ್ನಡಕ್ಕಾಗಿ. ಎಳೆಯೋಣ ಬಾರ, ಎಳೆಯೋಣ ಬಾರ ಕನ್ನಡದ ತೇರ, ಬೆಳೆಯೋಣ ಬಾರ ಕನ್ನಡದ ಪೈರ, ಬೆಳೆಯೋಣ ಬಾರ ಕನ್ನಡದ ಪೈರ. ಕನ್ನಡಾಂಬೆ ಪೂಜೆ ಎಲ್ಲೆಡೆ ನಡೆಯಲಿ, ಕನ್ನಡದ ಆರತಿ ಆರದೆ ಬೆಳಗಲಿ. ಕನ್ನಡಾಂಬೆ ಪೂಜೆ ಎಲ್ಲೆಡೆ ನಡೆಯಲಿ, ಕನ್ನಡದ ಆರತಿ ಆರದೆ ಬೆಳಗಲಿ. ಕನ್ನಡದ ಕಂಪು ಘಮ್ಮೆಂದು ಹರಡಲಿ, ಕನ್ನಡದ ಕಂಪು ಘಮ್ಮೆಂದು ಹರಡಲಿ, ಕನ್ನಡದ ಕಾಂತಿ ಜಲ್ಲೆಂದು ಬೆಳೆಯಲಿ, ಕನ್ನಡದ ಕಾಂತಿ ಜಲ್ಲೆಂದು ಒಳೆಯಲಿ. ಎಳೆಯೋಣ ಬಾರ, ಎಳೆಯೋಣ ಬಾರ ಕನ್ನಡದ ತೇರ, ಬೆಳೆಯೋಣ ಬಾರ ಕನ್ನಡದ ಪೈರ, ಬೆಳೆಯೋಣ ಬಾರ ಕನ್ನಡದ ಪೈರ. ಸಾಹಿತ್ಯದ ಸಿಹಿಯನ್ನು ಸವಿಯೋಣ ಬಾರ, ಸಾಹಿತ್ಯದ ಸಿಹಿಯನ್ನು ಸವಿಯೋಣ ಬಾರ, ಸಂಸ್ಕೃತಿಯ ಸಂಭ್ರಮವ ನೋಡೋಣ ಬಾರ, ಸಂಸ್ಕೃತಿಯ ಸಂಭ್ರಮವ ನೋಡೋಣ ಬಾರ. ಜ್ಞಾನದ ಗಂಗೆಯನ್ನು ಮೊಗೆಯೋಣ ಬಾರ, ಜ್ಞಾನದ ಗಂಗೆಯನ್ನು ಮೊಗೆಯೋಣ ಬಾರ, ಶಿಲ್ಪಕಲೆಯ ತವರನ್ನು ನೆನೆಯೋಣ ಬಾರ, ಶಿಲ್ಪಕಲೆಯ ತವರನ್ನು ನೆನೆಯೋಣ ಬಾರ. ಎಳೆಯೋಣ ಎಳೆಯೋಣ ಬಾರ ಕನ್ನಡದ ತೇರ, ಬೆಳೆಯೋಣ ಬಾರ ಕನ್ನಡದ ಪೈರ, ಬೆಳೆಯೋಣ ಬಾರ ಕನ್ನಡದ ಪೈರ. ಎಳೆಯೋಣ ಬಾರ ಕನ್ನಡದ ತೇರ, ಬೆಳೆಯೋಣ ಬಾರ ಕನ್ನಡದ ಪೈರ, ಬೆಳೆಯೋಣ ಬಾರ ಕನ್ನಡದ ಪೈರ, ಬೆಳೆಯೋಣ ಬಾರ ಕನ್ನಡದ ಪೈರ. ಎಳೆಯೋಣ ಬಾರ ಕನ್ನಡದ ತೇರ, ಎಳೆಯೋಣ ಬಾರ ಕನ್ನಡದ ತೇರ, ಬೆಳೆಯೋಣ ಬಾರ ಕನ್ನಡದ
ಪೈರ. ಈಗ ಮತ್ತೊಂದು ಕವನದ ವಾಚನ, ಕವನ ಸಂಕಲನ ಬೆಳಕಿನ ಸಮಾಧಿ ಅಂತ. ಕವನದ ಶೀರ್ಷಿಕೆ ಗುರುತು ಮೂಡದ ಹೆಜ್ಜೆಗಳು ಅಂತ. ನಾವು ಹುಟ್ತೀವಿ, ಬದುಕ್ತೀವಿ, ಒಂದಲ್ಲ ಒಂದು ಸಹ ಸಾಯ್ತೀವಿ. ಆದರೆ ನಮ್ಮ ಕುರು ಏನು, ನಮ್ಮ ಹೆಜ್ಜೆ ಏನು, ಅದು ಉಳಿಬೇಕಾದ್ರೆ ಏನು ಮಾಡಬೇಕು, ಏನು ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಈ ಕವನ ಪಡಿ ಮೂಡಿಸ್ತಾ ಇದೆ. ಕವನದ ಶೀರ್ಷಿಕೆ ಗುರುತು ಮೂಡದ ಹೆಜ್ಜೆಗಳು ಅಂತ. ಸೂರ್ಯ ಬಂದು ದೀಪ ಹಚ್ಚಿ ಹೋದನಂತೆ ಇನ್ನು ಯಾಕೋ ಬೆಳಕೇ ಹರಿದಿಲ್ಲ. ಸೂರ್ಯ ಬಂದು ದೀಪ ಹಚ್ಚಿ ಹೋದನಂತೆ ಇನ್ನು ಯಾಕೋ ಬೆಳಕೇ ಹರಿದಿಲ್ಲ. ದೇವರು ಬಂದು ವರವ ಕೊಟ್ಟು ಹೋದನಂತೆ ಮನುಷ್ಯನಿನ್ನು ಮನುಷ್ಯನಾಗೇ ಇಲ್ಲ. ದೇವರು ಬಂದು ವರವ ಕೊಟ್ಟು ಹೋದನಂತೆ ಮನುಷ್ಯನಿನ್ನು ಮನುಷ್ಯನಾಗೇ ಇಲ್ಲ. ಅಂಬಿಗನ ಹರಿಗೋಲು ದಾಟಿ ನದಿ ಹರಿಯಿತಂತೆ. ಅಂಬಿಗನ ಹರಿಗೋಲು ದಾಟಿ ನದಿ ಹರಿಯಿತಂತೆ. ಮುಂಗಾರು ಹಂಗಾಮಿನ ಸುದ್ದಿಯೇ ಇಲ್ಲ. ಮುಂಗಾರು ಹಂಗಾಮಿನ ಸುದ್ದಿಯೇ ಇಲ್ಲ. ದುರಾಸೆಯ ಗಾಳಿ ಗೋಪುರಕ್ಕೆ ಆಕಾಶ ಅಡ್ಡವಂತೆ. ದುರಾಸೆಯ ಗಾಳಿ ಗೋಪುರಕ್ಕೆ ಆಕಾಶ ಅಡ್ಡವಂತೆ. ಗ್ರಹಚಾರ ಕೆಟ್ಟ ಧೂಮಕೇತು ಗ್ರಹವಾಗಲೇ ಇಲ್ಲ. ಗ್ರಹಚಾರ ಕೆಟ್ಟ ಧೂಮಕೇತು ಗ್ರಹವಾಗಲೇ ಇಲ್ಲ. ದುರುಳರ ಕೂಟ ಕಾಟ ದುಪ್ಪಟ್ಟಾಗಿದೆಯಂತೆ. ದುರುಳರ ಕೂಟ ಕಾಟ ದುಪ್ಪಟ್ಟಾಗಿದೆಯಂತೆ. ಮರುಳ ಮರಳು ಬೆಟ್ಟವಾಗಲೇ ಇಲ್ಲ. ಮರುಳ ಮರಳು ಬೆಟ್ಟವಾಗಲೇ ಇಲ್ಲ. ಹಸಿದ ಕಾಡಾನೆ ಹಿಂಡು ನಾಡಿಗೆ ನುಗ್ಗಿದೆಯಂತೆ. ಹಸಿದ ಕಾಡಾನೆ ಹಿಂಡು ನಾಡಿಗೆ ನುಗ್ಗಿದೆಯಂತೆ. ಪಾಪ ಸಿಮೆಂಟ್ ಕಾಡಲ್ಲಿ ಮರಗಿಡಗಳೇ ಇಲ್ಲ. ಪಾಪ ಸಿಮೆಂಟ್ ಕಾಡಲ್ಲಿ ಮರಗಿಡಗಳೇ ಇಲ್ಲ. ಸಾವಿರದ ಸಾವು ಸಾಗರದ ಬೆನ್ನು ಹತ್ತಿದೆಯಂತೆ. ಸಾವಿರದ ಸಾವು ಸಾಗರದ ಬೆನ್ನು ಹತ್ತಿದೆಯಂತೆ. ನಕ್ಷತ್ರದ ಪಂಜು ಗುಡುಗು ಸಿಡಿಲಿನೆದರು ನಿಲ್ಲಲೇ ಇಲ್ಲ. ನಕ್ಷತ್ರದ ಪಂಜು ಗುಡುಗು ಸಿಡಿಲಿನೆದರು ನಿಲ್ಲಲೇ ಇಲ್ಲ. ಗುರುತರದ ಗೋರಿಯ ಮೇಲೆ ಹಕ್ಕಿ ಹಾರಿವೆಯಂತೆ. ಗುರುತರದ ಗೋರಿಯ ಮೇಲೆ ಹಕ್ಕಿ ಹಾರಿವೆಯಂತೆ. ಪಿಕ್ಕೆಗಳ ಹೊರತು ಗುರುತು ಮೂಡಿದ ಹೆಜ್ಜೆಗಳೇ ಇಲ್ಲ. ಪಿಕ್ಕೆಗಳ ಹೊರತು ಗುರುತು ಮೂಡಿದ ಹೆಜ್ಜೆಗಳೇ ಇಲ್ಲ. ಗುರುತು ಮೂಡಿದ ಹೆಜ್ಜೆಗಳೇ ಇಲ್ಲ. ಈಗ ಚುಟುಕ ಕವನ ಸಂಕಲನ ಈಗ ತಯಾರಾಗ್ತಿದೆ. ಅದರಲ್ಲಿ ಕವನ ಸಂಕಲನದ ಹೆಸರು ನೀವೇ ನಿಂತೀರಿ ಅಂತ. ಇನ್ನೂ ಅಪ್ರಕಟಿತವಾಗಿರ್ತಕ್ಕಂಥ ಒಂದು ಕವನ ಸಂಕಲನ. ಅದರ ಒಂದು ಚುಟುಕವನ್ನು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಅದರ ಹೆಸರೇ ನೀವೇ ನಿಂತೀರಿ ಅಂತ. ಉಣಲು ಉಡಲು ಹಾಡಿ ಕುಣಿಯಲು, ಉಣಲು ಉಡಲು ಹಾಡಿ ಕುಣಿಯಲು, ತಲೆ ಮೇಲೆ ತೆರಿಗೆಯ ಚಪ್ಪಡಿ. ತಲೆ ಮೇಲೆ ತೆರಿಗೆಯ ಚಪ್ಪಡಿ. ಕೂರಲು ನಿಲ್ಲಲು ಹಾರಲು ಏರಲು. ಕೂರಲು ನಿಲ್ಲಲು ಹಾರಲು ಏರಲು. ನಿರ್ಬಂಧ ನಿಬಂಧನೆಯ ತಕ್ಕಡಿ. ನಿರ್ಬಂಧ ನಿಬಂಧನೆಯ ತಕ್ಕಡಿ. ಯಾಗ ಭೋಗದ ರಾಗ ಪರಾಗವಾಗದು. ಯಾಗ ಭೋಗದ ರಾಗ ಪರಾಗವಾಗದು ಅಂತಾನೆ ಕೊಂಕುತಿಮ್ಮ. ಯಾಗ ಭೋಗದ ರಾಗ ಪರಾಗವಾಗದು ಅಂತಾನೆ ಕೊಂಕುತಿಮ್ಮ. ನೀವೇನಂತೀರಿ? ಇನ್ನೊಂದು ಚುಟುಕ. ಕಾಳು ಕಡಿ ನೀರು ನಿಡಿ ಮಾವಿನ ಮಿಡಿಗಳು. ಕಾಳು ಕಡಿ ನೀರು ನಿಡಿ ಮಾವಿನ ಮಿಡಿಗಳು. ಮಾನವನಾಸೆಯ ಸಸಿ ಮಡಿಯಲೂ ಕಲಬೆರಕೆ. ಮಾನವನಾಸೆಯ ಸಸಿ ಮಡಿಯಲೂ ಕಲಬೆರಕೆ. ಬೆಟ್ಟದ ತಪ್ಪಲು ಗುಡ್ಡ ಗವಾರಗಳು. ಬೆಟ್ಟದ ತಪ್ಪಲು ಗುಡ್ಡ ಗವಾರಗಳು. ಸಿಡಿ ಮದ್ದಿನ ಗದ್ದಿಗೆ ಮೇಲೆ ತೂಕಡಿಕೆ. ಸಿಡಿ ಮದ್ದಿನ ಗದ್ದಿಗೆ ಮೇಲೆ ತೂಕಡಿಕೆ. ಕೆರೆದಂಡೆ ಗರಿಕೆಗೂ ಬಾಯಾರಿಕೆ. ಕೆರೆದಂಡೆ ಗರಿಕೆಗೂ ಬಾಯಾರಿಕೆ ಅಂತಾನೆ ಕೊಂಕುತಿಮ್ಮ. ಕೆರೆದಂಡೆ ಗರಿಕೆಗೂ ಬಾಯಾರಿಕೆ ಅಂತಾನೆ ಕೊಂಕುತಿಮ್ಮ. ನೀವೇನಂತೀರಿ? ನಮ್ಮೊಡನಿದ್ದು ನಮ್ಮಂತಾಗದವರು ನೆರೆಮನೆಯ ನರಿಬುದ್ಧಿಗೆ ಕಿವಿ ಕೊಟ್ಟವರು. ನಮ್ಮೊಡನಿದ್ದು ನಮ್ಮಂತಾಗದವರು ನೆರೆಮನೆಯ ನರಿಬುದ್ಧಿಗೆ ಕಿವಿಗೊಟ್ಟವರು. ಒಡಲ ಬಳ್ಳಿಗೆ ಕಿಚ್ಚಿಟ್ಟು ನಕ್ಕ ನರಾಧಮರು. ಒಡಲ ಬಳ್ಳಿಗೆ ಕಿಚ್ಚಿಟ್ಟು ನಕ್ಕ ನರಾಧಮರು. ನೇರ ನೇರ ಎದೆಯೊಡ್ಡದ ರಣಹೇಡಿಗಳಿವರು. ನೇರ ನೇರ ಎದೆಯೊಡ್ಡದ ರಣಹೇಡಿಗಳಿವರು. ಬದಲಾದರೊಳಿತು ಉಂಡ ಮನೆಗೆರಡು ಬಗೆಯೋರು. ಬದಲಾದರೊಳಿತು ಉಂಡ ಮನೆಗೆರಡು ಬಗೆಯೋರು ಅಂತಾನೆ ಕೊಂಕುತಿಮ್ಮ. ಬದಲಾದರೊಳಿತು ಉಂಡ ಮನೆಗೆರಡು ಬಗೆಯೋರು ಅಂತಾನೆ ಕೊಂಕುತಿಮ್ಮ. ನೀವೇನಂತೀರಿ? ಈಗ ಮತ್ತೊಂದು ಕವನ ವಾಚನ ಮಾಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ತೆನೆಯ ಕೆನೆ. ಮುದ್ದು ಮನದ ಹೂಬಳ್ಳಿಯಲ್ಲಿ ಕವಿತೆಯ ಪರಿಮಳ ಘಮಘಮ. ಮುದ್ದು ಮನದ ಹೂಬಳ್ಳಿಯಲ್ಲಿ ಕವಿತೆಯ ಪರಿಮಳ ಘಮಘಮ. ಸತಾಯಿಸದೆ ಸೂಸುವುದು ಸ್ನೇಹಮೈದಿ ತೋಟದ ತುಂಬೆಲ್ಲ ಸರಿಗಮ. ಸತಾಯಿಸದೆ ಸೂಸುವುದು ಸ್ನೇಹಮೈದಿ ತೋಟದ ತುಂಬೆಲ್ಲ ಸರಿಗಮ. ಮುಗ್ಧ ಚೆಲುವಿನ ಸ್ನಿಗ್ಧ ಭಾವ ಪಸರಿಸುವ ತವಕ.
ಮುಗ್ಧ ಚೆಲುವಿನಲ್ಲಿ ಸ್ನಿಗ್ಧ ಭಾವ ಪಸರಿಸುವ ತವಕ, ತಲ್ಲಣದ ದಿಬ್ಬಣದಿ ನೋಟ ಮಾಟದೊಲವು ಆಕರ್ಷಕ. ತಲ್ಲಣದ ದಿಬ್ಬಣದಿ ನೋಟ ಮಾಟದೊಲವು ಆಕರ್ಷಕ. ತತ್ಕ್ಷಣದ ತುತ್ತೂರಿಗೆ ಜಾರಿ ಬೀಳದ ಜಾಣ್ಮೆ. ತತ್ಕ್ಷಣದ ತುತ್ತೂರಿಗೆ ಜಾರಿ ಬೀಳದ ಜಾಣ್ಮೆ, ಪ್ರತಿ ಹೆಜ್ಜೆಯ ಗೆಜ್ಜೆಯಲ್ಲಿ ಪ್ರತಿಧ್ವನಿಸುವುದು ತಾಳ್ಮೆ. ಪ್ರತಿ ಹೆಜ್ಜೆಯ ಗೆಜ್ಜೆಯಲ್ಲಿ ಪ್ರತಿಧ್ವನಿಸುವುದು ತಾಳ್ಮೆ. ಎಳೆ ವಯದ ಎರೆ ಹೊಲದಿ ಕಳೆ ಬೆಳೆಯ ಅಳೆದು ತೂಗಿ ತೊನೆಯುವ ರಾಗಿತೆನೆ. ಎಳೆ ವಯದ ಎರೆ ಹೊಲದಿ ಕಳೆ ಬೆಳೆಯ ಅಳೆದು ತೂಗಿ ತೊನೆಯುವ ರಾಗಿತೆನೆ. ನಿರೀಕ್ಷಿತ ಗುರಿಯಲ್ಲಿ ಪರೀಕ್ಷೆಗಳ ದಾಟುತ್ತಲಿ, ನಿರೀಕ್ಷಿತ ಗುರಿಯಲ್ಲಿ ಪರೀಕ್ಷೆಗಳ ದಾಟುತ್ತಲಿ, ಬದುಕಿನ ಮುನ್ನುಡಿಗೆ ಸಜ್ಜಾಗುವ ಹಾಲಿನ ಕೆನೆ. ಬದುಕಿನ ಮುನ್ನುಡಿಗೆ ಸಜ್ಜಾಗುವ ಹಾಲಿನ ಕೆನೆ. ಚೆಲುವಿನ ಚಿತ್ತಾರದ ಚೈತ್ರದ ಚಿಲುಮೆ. ಚೆಲುವಿನ ಚಿತ್ತಾರದ ಚೈತ್ರದ ಚಿಲುಮೆ, ಹಸಿ ಬಿಸಿ ಅನುಭವಗಳ ಕಾಸಿ ಸೋಸಿ ಬೀಸಿ ಬಂಗಾರವಾಗಿಸುವ ಕುಲುಮೆ. ಚೆಲುವಿನ ಚಿತ್ತಾರದ ಚೈತ್ರದ ಚಿಲುಮೆ, ಹಸಿ ಬಿಸಿ ಅನುಭವಗಳ ಕಾಸಿ ಸೋಸಿ ಬೀಸಿ ಬಂಗಾರವಾಗಿಸುವ ಕುಲುಮೆ. ಬಂಗಾರವಾಗಿಸುವ ಕುಲುಮೆ. ಈವರೆಗೂ ನನ್ನ ಈ ಪ್ರತಿಭೆಯನ್ನು ಶೋಧಿಸಿ ನನಗೊಂದು ಅವಕಾಶ ಮಾಡಿ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಹರಿಹರದ ಚಿಂತನ ಟಿವಿ ಬಳಗಕ್ಕೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.